ಗೋವಿಂದ ಬಾಬು ಅನ್ನೋ ಒಬ್ಬ ಕ್ಯಾಂಡಿಡೇಟ್ ಅಂತ ಹೇಳಿ ಉದ್ಯಮಿ 7 ಕೋಟಿ ಕೊಟ್ಟೆ 10 ಕೋಟಿ ಕೊಟ್ಟೆ ಕೊಟ್ಟೆ ಅಂತ ಹೇಳ್ತಾವನೆ ಅದ ಯಾರೋ ಒಂದು 6 ಜನ ಬಂದಿದ್ರು ಆಕ್ಟಿಂಗ್ ಮಾಡ್ಬಿಟ್ಟು ಇಸ್ಕೊಂಡ್ಬಿಟ್ಟಿದ್ದೆ ಪಿಕ್ಚರ್ ಫಿಲಂ ಏನಮ್ಮ ಅವರು ಯಾವ ಲೆಕ್ಕಾಚಾರದಲ್ಲಿ ಅಮ್ಮನಿಗೆ ಹಣ ಕೊಟ್ಟ ಹೆಂಗ್ ಕೊಟ್ಟ ಇದರಲ್ಲಿ ಎಲ್ಲ ಒಂದು ಜಾಗದಲ್ಲಿ ರಾಜಕೀಯದ ಒಳಸಂಚುಗಳು ಬೇರೆ ಬೇರೆ ಕೆಲಸ ಮಾಡ್ತಾ ಇದೆ ಆಮೇಲೆ ಹಣ ಕೊಟ್ಟಿ ಸೀಟ್ ಪಡಿ ಅಂತದ ಏನಿದೆ ವ್ಯಾಪಾರ ವ್ಯಾಪಾರಕರಣನ ಇದು ರಾಜಕಾರಣನ ಎಲ್ಲ ಒಂದು ಜಾಗದಲ್ಲಿ ಅವನಿಗೆ ಸೀಟ್ ಸಿಗ್ತಾ ಇದೆ ಒಳ್ಳೆದು ಸಿಕ್ಕಿದ್ರೆ ಇವತ್ತಿನ ದಿನ ಈ ಹಣ ಕೊಟ್ಟಿ ರಾಜಕಾರಣಕ್ಕೆ ಬಂದನ ಕರ್ನಾಟಕ ಮುಳುಗೋಣ ಈಗ ಟಾಟಾ ಅವರನ್ನೆಲ್ಲ ನೋಡಿದ ನಾವೆಲ್ಲ ಒಂದು ಜಾಗದಲ್ಲಿ ದೇವರು ತರ ಅಂತ ಬರಬೇಕು ರಾಜಕಾರಣಕ್ಕೆ ಇಂತ ಅಲಾಲ್ ಟೋಪಿಗಳು ಬಂದ್ರೆ ರಾಜ್ಯನ ಹಾಳಾಗುತ್ತೆ ಸಮಾಜನ ಹಾಳಾಗುತ್ತೆ ಮೊದಲು ಅವನ್ನ ಅರೆಸ್ಟ್ ಮಾಡಬೇಕು ಸರ್ ಇವಾಗ ಮೇಲ್ನೋಟಕ್ಕೆ ಎಲ್ಲೋ ಅನಿಸ್ತಾ ಇದೆ ಹಿಂದೂ ಪರ ಹೋರಾಟಗಾರರನ್ನೇ ಎಲ್ಲೋ ಒಂದ ಕಡೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆಯಾ ಹಿಂದೂ ಪರ ಟಾರ್ಗೆಟ್ ಅನ್ನೋದಕ್ಕಿಂತ ಮುಖ್ಯವಾಗಿ ಒಂದು ಹೆಣ್ಣು ಅಯ್ಯಮ್ಮ ಹಿಂದೂ ಬಗ್ಗೆ ಅದು ಇದು ಏನೋ ಸಣ್ಣಪಣ್ಣ ಹೇಳೋಳು ಯಾವ ಜಾಗೃತಿ ಮೂಡಿಸೋದ ಇನ್ನೊಂದು ಯಾವುದೋ ಒಂದು ಮಾಡ್ತಾ ಇದ್ಲು ಅಯ್ಯಮ್ಮ ಅಪ್ಪ ತಪ್ಪು ಮಾಡಿದ್ರೆ ಆ ಅಮ್ಮನಿಗೆ ಶಿಕ್ಷೆ ಆಗಲಿ ನಮ್ಮ ಅಭ್ಯಂತರ ಅದರಲ್ಲಿ ಏನೂ ಇಲ್ಲ ನಮ್ದು ಯಾಕಂದ್ರೆ ತಪ್ಪು ಮಾಡಿದವರು ಹಿಂದೂ ಹೋರಾಟಗಾರರಾದ್ರೆ ಅಷ್ಟೇ ಕನ್ನಡ ಹೋರಾಟಗಾರರು ಅಷ್ಟೇ ಐತೆ ಯಾವುದೇ ಹೋರಾಟಗಾರರು ತಪ್ಪು ತಪ್ಪೆ ಅಯ್ಯಮ್ಮ ತಪ್ಪು ಮಾಡಿದ ಅಯ್ಯಮ್ಮ ಶಿಕ್ಷೆ ಅನುಭವಿಸ್ಲಿ ನಮ್ಮ ಅಭ್ಯಂತರ ಅದರಲ್ಲಿ ಏನೂ ಇಲ್ಲ ನಮ್ಮದು ನಮಗೆ ಮುಖ್ಯವಾಗಿ ನಮ್ಮ ಕ್ವಶನ್ ಏನಂದ್ರೆ ಒಬ್ಬ ಯಾರೋ ಒಬ್ಬ ಗೋವಿಂದ ಬಾಬು ಅನ್ನೋ ಒಬ್ಬ ಕ್ಯಾಂಡಿಡೇಟ್ ಅಂತ ಹೇಳಿ ಉದ್ಯಮಿ 7 ಕೋಟಿ ಕೊಟ್ಟೆ 10 ಕೋಟಿ ಕೊಟ್ಟೆ 15 ಎಷ್ಟೋ ಕೊಟ್ಟೆ ಅಂತ ಹೇಳ್ತಾ ಇದ್ದಾರಲ್ಲ ಅವರಿಗೆ ಕ್ಲಾರಿಟಿ ಇಲ್ಲ ಅವರಿಗೆ ಅಲ್ಲ ಇರ್ಲಿ ಕೊಟ್ಟೆ ಅಂತ ಹೇಳ್ತಾ ಅವನೇ ಅದು ಯಾರೋ ಒಂದು 6 ಜನ ಬಂದಿದ್ರು ಆಕ್ಟಿಂಗ್ ಮಾಡ್ಬಿಟ್ಟು ಇಸ್ಕೊಂಡ್ಬಿಟ್ಟಿದ್ದೆ ಪಿಕ್ಚರ ಫಿಲಂ ಏನಮ್ಮ ಹಂಗೆಲ್ಲ ಹೇಳ್ಬಾರ್ದು ಒಬ್ಬ ಆಮೇಲೆ ಈಗ ಹಣ ಕೊಟ್ಟು ಸೀಟ್ ತಗೊಂಡು ರಾಜಕೀಯ ಮಾಡೋಂಥದ್ದು ಏನಿತ್ತು ಹಣ ಇತ್ತು ಉದ್ಯಮಿ ಇದ್ರೆ ವ್ಯಾಪಾರ ಮಾಡಬೇಕು ಸೇವೆ ಮನೋಭಾವನೆ ರಾಜಕೀಯಕ್ಕೆ ಬರಬೇಕು ಆಮೇಲೆ ಯಾವ ಲೆಕ್ಕಾಚಾರದಲ್ಲಿ ಅಮ್ಮನಿಗೆ ಹಣ ಕೊಟ್ಟ ಹೆಂಗ್ ಕೊಟ್ಟ ಏನು ಏನು ಇದು ಒಂದು ಕ್ಯಾರಿಟಿನೇ ಇಲ್ಲ ಎಲ್ಲ ದಾರಿ ತಪ್ಪಿಸೋದು ಇದರಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ರಾಜಕೀಯದ ಒಳಸಂಚುಗಳು ಬೇರೆ ಬೇರೆ ಕೆಲಸ ಮಾಡ್ತಾ ಇದೆ ಆಮೇಲೆ ಹಣ ಕೊಟ್ಟು ಸೀಟ್ ಪಡಿ ಅಂತದ್ದು ಏನಿದೆ ಸೇವೆ ಮನೋಭಾವ ಇರೋನ್ಗೆ ಅವನ ಸೇವೆ ನೋಡಿ ಗುರುತಿಸಿ ಯಾವುದೇ ಒಂದು ಪಕ್ಷ ಯಾವುದೇ ಪಕ್ಷ ಆಗಿರಲಿ ಆ ಪಕ್ಷ ಅವನಿಗೆ ಸ್ಥಾನ ಕೊಟ್ಟರೆ ಹೌದಪ್ಪ ಒಳ್ಳೆ ವ್ಯಕ್ತಿ ನಾಲ್ಕು ಜನಕ್ಕೆ ಬೇಕಾದವನು ಕಷ್ಟಕ್ಕೆ ಸುಖಕ್ಕೆ ಮತ್ತೊಂದಕ್ಕೆ ಏನೋ ಸ್ಪಂದಿಸ್ತಾನೆ ಅಂತ ವ್ಯಾಪಾರ ವ್ಯಾಪಾರಕರಣನ ಇದು ರಾಜಕಾರಣನ ವ್ಯಾಪಾರ ಮಾಡೋಂಗಿದ್ರೆ ನೀನು ಬೇರೆ ಇರ್ತೀವಿ ರಾಜಕಾರಣ ಬಂದು ವ್ಯಾಪಾರ ಮಾಡಬಾರ್ದು ರಾಜಕಾರಣ ಸೇವೆಗಿರೋದು ನಮ್ಮ ಸೇವೆನ ನಾಲ್ಕು ಜನಕ್ಕೆ ಸಮಾಜದ ಕಟ್ಟು ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗಬೇಕು ಸಾಮಾಜಿಕ ನ್ಯಾಯ ಭದ್ರತೆ ಎಲ್ಲ ವಿಚಾರಗಳಿದ್ದಾಗ ಮಾತ್ರ ರಾಜಕಾರಣಕ್ಕೆ ಸೂಕ್ಷ್ಮ ಎಲ್ಲೋ ಒಂದು ಜಾಗದಲ್ಲಿ ವ್ಯಾಪಾರ ಮಾಡೋಕ್ಕೆ ರಾಜಕಾರಣ ಉಪಯೋಗಿಸ್ಕೊಂಡು ಆ ಅಮ್ಮನಿಗೆ ಅಷ್ಟು ಕೊಟ್ಟೆ ಇವ್ರು ಸೀಟ್ ಕೊಡೋಕೆ ಕೊಟ್ಟೆ ಇವರು ಬಿ ಜೆ ಪಿಯವ್ರು ಆಗಲಿ ಕಾಂಗ್ರೆಸ್ ಅವ್ರು ಜೆ ಡಿ ಎಸ್ ಎನಿ ಪಾರ್ಟಿ ನಾನು ಪಕ್ಷಾತೀತವಾಗಿ ಮಾತಾಡೋದು ಪಕ್ಷ ಬೇಡ ನಮಗೆ ಈ ಥರ ವ್ಯಾಪಾರ ಮಾಡ್ಕೊಂಡು ಅಲ್ಲೆಲ್ಲೋ ಒಂದು ಜಾಗದಲ್ಲಿ ಕುಂದಾಪುರದಲ್ಲೆಲ್ಲ ಕೇಸ್ ಆದರೆ ಬೆಂಗಳೂರು ಟ್ರಾನ್ಸ್ಫರ್ ಆಗೋದು ಇಲ್ಲೇನೋ ಸಿ ಸಿ ಬಿ ಹಾಕೊಂಬಂದ್ರು ಸಿ ಸಿ ಬಿ ಅವ್ರ ಪವರ್ ಇದೆ ಎಲ್ಲಿಂದ ಎಲ್ಲಿಂದ ಇಟ್ಕೊಂಬರಲಿ ಅಲ್ಲಾಗಿರೋದು ಅಲ್ಲಿ ತನಿಖೆನೇ ಆಗಲಿಲ್ಲ ಇಲ್ಲ ಆಗಲಿಲ್ಲ ಇಲ್ಲ ಅರೆಸ್ಟ್ ಮಾಡಿದ್ರು ಅಲ್ಲಿ ಸಿಕ್ಕಾಕೊಂಡು ಎಲ್ಲ ಒಂದು ಇಲ್ಲೇನೈತೆ ಧರ್ಮ ಅಂತ ತಂದಿಕ್ಕೋದು ಅಲ್ಲಿ ಸಾಬ್ರ ಮನೆಯಲ್ಲಿ ಅಯ್ಯಮ್ಮ ಹಚ್ಕೊಂಡಿದ್ಲು ಏನು ಅಪ್ಸ್ಟ್ಯಾಂಡಿಂಗಿದ್ದು ಏನು ಹೇಳ್ತಾರಲ್ಲ ಆಮೇಲೆ ಸಾಬ್ರ ಗುರ್ಕ ಹಾಕೊಂಬಂದ್ಲು ಹಿಜಾಬ್ ಬಗ್ಗೆ ಎಲ್ಲ ಬಿಟ್ಬಿಡ್ಬೇಕು ಏನೇ ಮಾಡಿದ್ರು ಅಯ್ಯಮ್ಮ ತಪ್ಪಿದ್ರೆ ಅಮ್ಮಗೆ ಶಿಕ್ಷೆ ಆಗಲಿ ಅದೇ ರೀತಿ ಇವನಿಗೂ ಶಿಕ್ಷೆ ಆಗಬೇಕು ಯಾರಿಗೆ ಗೋವಿಂದ ಬಾಬು ಅಂತ ಯಾರು ಕ್ಯಾಂಡಿಡೇಟ್ ಇದ್ದಾನಲ್ಲ ಅವನಿಗೆ ಮೊದಲು ಶಿಕ್ಷೆ ಆಗಬೇಕು ಯಾಕೆಂದರೆ ಅವನೇ ಹಣದ ಆಶೆ ಅವನು ತೋರಿಸಿ ಎಲ್ಲೋ ಒಂದು ಜಾಗದಲ್ಲಿ ದಾರಿ ತಪ್ಪಿಸ್ತಾನೆ ಅಂತ ಈ ಮೇಲ್ನೋಟಕ್ಕೆ ಗೊತ್ತಾಗುತ್ತಲ್ಲ ನಮಗೆ ತನಿಖೆ ಅಲ್ಲಿಂದ ಮಾಡಬೇಕು ಇವನಿಗೆ ಹಣ ಹೆಂಗೆ ಬಂತು ಆ ಲೋನ್ ತಗೊಂಡಿದ್ದೀನಿ ಅದು ತಗೊಂಡಿದ್ದೀನಿ ಅದು ಪ್ರೂಫ್ ಕೊಡು ಆಮೇಲೆ ಎಲೆಕ್ಷನ್ಗೆ ಹಣ ಕೊಡ್ತಾ ಇದ್ದೀನಿ ಅಂತ ಓಪನ್ ಆಗಿ ಹೇಳ್ತಾವನೆ ಅಂದರೆ ಅವನ ಅಪರಾಧಿ ಅಲ್ವಾ ಅವನು ಮೊದಲು ಅವನ ಮಂಪುರ ಪರೀಕ್ಷೆಗೆ ಒಳಪಡಿಸ್ಬೇಕು ಏನೇ ಯಾವ್ಯಾವ ರೀತಿ ಹಣ ಮಾಡ್ತಾವನು ಅಂತ ಎಲ್ಲೋ ಒಂದು ಜಾಗದಲ್ಲಿ ಅವನಿಗೆ ಸೀಟ್ ಸಿಗ್ತಾ ಇದೆ ಒಳ್ಳೆಯದು ಸಿಕ್ಕಿದ್ರೆ ಇವತ್ತಿನ ದಿವಸ ಈ ಹಣ ಕೊಟ್ಟು ರಾಜಕಾರಣಕ್ಕೆ ಬಂದನು ಕರ್ನಾಟಕ ಮುಳುಗೋಣ ಮಾರ್ತಾ ಇದ್ದ ಮಾರಾಟಕ್ಕೆ ಮುಳುಗೋನು ಸೇವೆ ಮುಗಿಯಿರೋ ರಾಜಕಾರಣನ ಮಾರಾಟಕ್ಕೆ ತಂದವರಲ್ಲ ಈಗ ಇದೆಲ್ಲ ನೋಡ್ತಾ ಇದ್ದ ಅಸಹಾಯ ಆಗುತ್ತೆ ಪ್ರಾಮಾಣಿಕರಿಗೆ ಎಲ್ಲೋ ಒಂದು ಜಾಗದಲ್ಲಿ ಕತ್ತಿ ಇಸ್ಕೊಂಡಂಗೆ ಆಗುತ್ತೆ ಪ್ರಾಮಾಣಿಕತೆ ಇನ್ನೂ ಉಳಿದಿಲ್ಲ ಅಲ್ಪ ಸ್ವಲ್ಪ ಎಲ್ಲೋ ಒಂದು ಜಾಗದಲ್ಲಿ ಇವತ್ತು ನಾವು ರಾಜಕಾರಣಿಗಳ ಹತ್ರ ಏನೋ ಒಳ್ಳೇದಾಯ್ತದೆ ಅಂತ ಮನಸ್ಥಿತಿಗೆ ಹೋಯ್ತೀವಿ ಸಾಮಾಜಿಕ ನ್ಯಾಯ ಎಲ್ಲೋ ಒಂದು ಜಾಗದಲ್ಲಿ ಇರುತ್ತೆ ನಾವು ಕಷ್ಟದಲ್ಲಿರೋ ಒಂದು ಹೆಣ್ಣು ಮಕ್ಕಳು ಹೋದ್ರು ಒಂದು ವೃದ್ಧಾಪಿ ಹೋದ್ರು ಒಂದು ಹಾಸ್ಪಿಟ್ಲಿಗೆ ಒಂದು ಪೊಲೀಸ್ ಸ್ಟೇಷನ್ ಯಾವುದೋ ಒಂದು ನ್ಯಾಯ ಇದ್ದರೆ ಸ್ವಾಮಿ ಸ್ವಾಮಿಯಿಂದ ಬಡವ ಅಂತ ಕೇಳ್ಕೊಬೋದು ಅಂತ ಇಂಥವ್ರಿಗೆ ಅಧಿಕಾರ ಕೊಟ್ಟರೆ ಏನಾಗುತ್ತೆ ಹೇಳಿ ವ್ಯಾಪಾರ ಆಗುತ್ತೆ ಮೊದಲು ಅವನ್ನ ಫಸ್ಟು ಅವನ್ನ ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡಿ ಹಣ ಹೆಂಗೆ ಬಂತು
ಎಲೆಕ್ಷನ್ ಟೈಮಲ್ಲಿ 10 ಲಕ್ಷ 5 7 ಕೋಟಿ ಇದ್ದಂಗೆ ಎಲ್ಲಿಂದ ಬಂತು ಯಾಕೆ ಬಂತು ಕೊಟ್ಟಿದ್ದು ಅಪರಾಧ ಅಲ್ವಾ ತಗೊಳ್ಳೋದು ಅಪರಾಧ ಕೊಡೋದು ಅಪರಾಧ ಇಬ್ಬರನು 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 ತನಿಖೆ ಗೊಳಪಡಿಸಿ ಸತ್ಯ ಸತ್ಯತೆಗೆ ಹೊರಗೆ ಬರಲಿ ಇವರಿಂದ ಸಮಾಜದಲ್ಲಿ ಎಲ್ಲರನ್ನು ಕೆಟ್ಟ ದೃಷ್ಟಿಯಿಂದ ನೋಡಂಗಾಗಿದೆ ಹಿಂದೂ ಹೋರಾಟಗಾರ ಆಗಲಿ ಕನ್ನಡ ಹೋರಾಟಗಾರ ಹೋರಾಟ ಅವರು ಅವರ ಹೋರಾಟ ಏನೇ ಮಾಡ್ಕಳ್ಳಿ ನಮಗೆ ಅವರ ಹೋರಾಟದ ಬಗ್ಗೆ ನಾವು ಯಾರಿಗೂ ಜನಸೇವೆ ಮಾಡಕ್ಕೆ ಬಂದಿಲ್ಲ ಅವರು ವ್ಯಾಪಾರ ಮಾಡಕ್ಕೆ ಬಂದಿರೋದು ಹಣ ಮಾಡಕ್ಕೆ ರಾಜಕಾರಣನ ಸೇವೆಗೆ ಮಡಿಕಬೇಕು ವ್ಯಾಪಾರಕ್ಕಲ್ಲ ರಾಜಕಾರಣ ಸೇವೆಗೆ ಇರೋದು ಅದ ಜನ ಅವರು ವಾಲಂಟಿಯರ್ಗೆ ಬಂದಿ ಈಗ ಯಾವುದೋ ಒಂದು ಕಾಲದಲ್ಲಿ ನಮ್ಮ ಚಿಕ್ಕ ವಯಸ್ಸಲ್ಲಿ ಹೇಳೋರು ನಮ್ಮ ತಾತ ನಮ್ಮ ತಂದೆಯವರೆಲ್ಲ ನಮ್ಮ ಊರಲ್ಲಿ ಒಬ್ಬರು ಎಲೆಕ್ಷನ್ ನಿಂತಿದ್ರಂತ ಎಂಬೆಲ್ಲೆಗೆ 5 ರೂಪಾಯಿ 3 ರೂಪಾಯಿ 10 ರೂಪಾಯಿ ಕೊಟ್ಟು ಎಲ್ಲ ಎಲೆಕ್ಷನ್ ಮಾಡಿ ಆದ್ಮೇಲೆ 10,000 5,000 ಉಳಿಯದಂತೆ ಅವರಿಗೇನೆ ಕ್ಯಾಂಡಿಡೇಟ್ಗೆ ಇವಾಗ ಇವರೇ ದುಡ್ಡು ಖರ್ಚು ಮಾಡಬೇಕಂದ್ರೆ ಏನು ಅರ್ಥ ವ್ಯಾಪಾರ ಅಲ್ವಾ ಸೇವೆ ಮನೋಭಾವ ಇರೋನು ಗುರುಸ್ತಾರೆ ಏ ನೀನು ನಿಂತ್ಕೊಳ್ಳೆ ನೀನು 4 ಜನಕ್ಕೆ ಒಳ್ಳೇದು ಮಾಡ್ತೀಯ ನಾನು 4 ಜನ ಆಯ್ಕೆ ಮಾಡಬೇಕು ಅವನು ಪ್ರಜೆಗಳಿಂದ ರಾಜ ಆಗಬೇಕು ಅವನು ರಾಜ ಆಗಿ ಪ್ರಜೆಗಳನ್ನ ಆಳಕ್ಕೆ ಬರಬಾರದು ಹೌದು ಇದು ಪ್ರಜಾರಾಜ್ಯ ಪ್ರಜೆಗಳಿಂದ ರಾಜ ಆದ್ರೆ ಅದಕ್ಕೊಂದು ಬೆಲೆ ನನ್ನ ಅನಿಸಿಕೆ ಕೊನೆಯದಾಗಿ ಈ ಪ್ರಕರಣದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಸರ್ ಇವನು ಅವನು ಬಾಬುನ ಒಂದು ತಪ್ಪಿದ ಸಂತ ನನಗೆ ಆತ್ಮಸಾಕ್ಷಿಯಿಂದ ಹೇಳ್ತಾ ಇದ್ದೀನಿ ನಾನು ನಿಜವಾಗ್ಲೂ ಅನಿಸುತ್ತೆ ಅನ್ಸೋದೇನಿಲ್ಲ ತಪ್ಪಿದಷ್ಟೇ ಅವನು ಅಷ್ಟು ಹಣ ಹೆಂಗೆ ಬಂತು ಅವನಿಗೆ ಎಲೆಕ್ಷನ್ ಟೈಮಲ್ಲಿ ಒಬ್ಬರ ಮನೆಯಲ್ಲಿ ಇಷ್ಟು ಹಣ ಚುನಾವಣಾ ಆಯೋಗ ಏನು ಹೇಳಿದೆ ಇಷ್ಟೇ ಖರ್ಚು ಮಾಡಬೇಕು ಒಂದು ಕ್ಯಾಂಡಿಡೇಟ್ ಅಷ್ಟೇ ಇರಬೇಕು ಆ ಹಣಕ್ಕೆ ಲೆಕ್ಕ ಕೊಡಬೇಕು ಪ್ರತಿಯೊಂದು ಕೇಳ್ತಾರಲ್ಲ ಇವನು ಕ್ಯಾಂಡಿಡೇಟ್ ಅಂತ ಹೇಳಿದಾಗ ತಂದ ಪ್ರಶ್ನೆ ಉದ್ಯಮಿ ಅದು ನಿನ್ನ ಇಷ್ಟ ವ್ಯಾಪಾರ ಮಾಡ್ತಾನೆ ಉದ್ಯಮಿ ಮಾಡ್ತಾನೆ 4 ಜನಕ್ಕೆ ಅನ್ನ ಕೊಡ್ತಾನೆ 4 ಜನಕ್ಕೆ ಉದ್ಯೋಗ ಕೊಡ್ತಾನೆ ಶಪಾ ಶಪಾ ಈಗ ಟಾಟಾ ಅವ್ರನ್ನೆಲ್ಲ ನೋಡ್ದೆ ನಾವೆಲ್ಲ ಒಂದು ಜಾಗದಲ್ಲಿ ದೇವರು ಹೋಗ್ತಾರ ಯಾಕೆ 100,000 ಜನಕ್ಕೆ ಉದ್ಯೋಗ ಕಲ್ಪಿಸ್ತಾರೆ ಅವರಿಂದ ಒಂದು ಪೆನ್ನಿಂದ ಹಿಡಿದು ಒಂದು ಗಾಡಿಯಿಂದ ಹಿಡಿದು ಓಡಿಸ್ತಾರಲ್ಲ ಅವರು ಉದ್ಯಮಿಗಳು ನಿಜವಾದ ಉದ್ಯಮಿಗಳು ಟಾಟಾ ಅಂತಾರು ನೋಡಿದಾಗ ನಾವು ಇವತ್ತು ಅವ್ರನ್ನ ನಾವು ಸುಧಾ ನಾರಾಯಣ ಮೂರ್ತಿ ಅವ್ರನ್ನೆಲ್ಲ ನೋಡಿದಾಗ ಒಳ್ಳೆಯವರು ಸೇವೆ ಮನೋಭಾವ ಇದೆ ಆಸೆ ಇಲ್ಲದೆ ಸೇವೆ ಮಾಡಬೇಕು ಸ್ವಾರ್ಥ ಇಲ್ಲದಿರೋ ಸೇವೆ ಮಾಡಬೇಕು ನಿಸ್ವಾರ್ಥದಿಂದ ಅಂತಾರು ಬರಬೇಕು ರಾಜಕಾರಣಕ್ಕೆ ಇಂಥ ಹಲಾಲ್ ಟೋಪಿಗಳು ಬಂದರೆ ರಾಜ್ಯನೂ ಹಾಳಾಗುತ್ತೆ ಸಂಸ್ಕೃತಿನೂ ಹಾಳಾಗುತ್ತೆ ಸಮಾಜನೂ ಹಾಳಾಗುತ್ತೆ ನಾಡಿಗೂ ಕೆಟ್ಟ ಹೆಸರು ಬರುತ್ತೆ.